ನೋಡಿ ಭೂತಾಯಿ ಸಣ್ಣ ನಂಗನ್ನು ನಿಂಗಿದೆ ನೋಡಿ. ನಾನು ನಿಮ್ಗೆ ಇವತ್ತು ಕಾಪು ಬೀಚ್ನಿಂದ ತಂದ, ಬೀಚ್ ಸೈಡಿಂದ ತಂದ ಸಣ್ಣ ಮೀನಿನ ಸಾರು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಬಂದು ತಯಾರು ಮಾಡೋದು. ಕಾಪು ಬೀಚಿಗೆ ಬಂದಿದ್ದೆ ನೋಡಿ. ಇದರಲ್ಲಿ ಈಗ ಮೀನು ತಗೊಂಡು ಸಣ್ಣ ಮೀನಿನ ಸಾರು ಮಾಡಿ ತೋರಿಸ್ತಾ ಇದ್ದೆ ನಿಮಗೆಲ್ಲ. ಫ್ರೆಶ್ ಇದೆ ಬಂಗುಡೆ. ಆರು ಬಂಗುಡೆ ಇದೆ. ಅದರೊಟ್ಟಿಗೆ ಸ್ವಲ್ಪ ಭೂತಾಯಿ ತಗೊಂಡಿದ್ದೇನೆ. ದೊಡ್ಡ ದೊಡ್ಡದಿದೆ, ಫ್ರೆಶ್ ಇದೆ ಇದು ಕೂಡ. ಒಂದು ಸ್ವಲ್ಪ ಸಣ್ಣ ಮೀನಿದೆ. ನೋಡಿ ಭೂತಾಯಿ ಸಣ್ಣ ನಂಗನ್ನು ನಿಂಗಿದೆ ನೋಡಿ. ಮಸಾಲೆ ತಯಾರಿ ಮಾಡುವ ಅರ್ಧ ತೆಂಗಿನಕಾಯಿ ತಗೊಂಡಿದ್ದೇನೆ ನೋಡಿ. ಅದನ್ನು ತುರ್ಕೊಳ್ಳುವ. 10 ಉದ್ದ ಮೆಣಸು ತಗೊಂಡಿದ್ದೇನೆ. ಸ್ವಲ್ಪ ನೋಡಿ ಚಿಟಿಕೆಯಷ್ಟು ಮೆಂತ್ಯ ಕಾಳು, ಚಿಟಿಕೆಯಷ್ಟೇ ಕರಿಮೆಣಸು, ಸ್ವಲ್ಪ 1/2 ಟೀಸ್ಪೂನ್ ಅಷ್ಟು ನಾನು ಸಾಸಿವೆ ಹಾಕ್ತಾ ಇದ್ದೇನೆ. 1/2 ಟೀಸ್ಪೂನ್ ಜೀರಾ ಇದೆ. 1/2 ಟೀಸ್ಪೂನ್ ಅಷ್ಟು ಕೊತ್ತಂಬರಿ ಹಾಕೋದು. ಹೆವಿಯಾಗಿ ಬೇಡ, ಇನ್ನು ಸಾಕು ಇಷ್ಟು. ಇನ್ನು ಚಿಟಿಕೆಯಷ್ಟು ಓಂ ಕಾಳು ಹಾಕ್ತಾ ಇದ್ದೇನೆ ನೋಡಿ.
ಒಂದು ಅಡಿಕೆ ಅಷ್ಟು ನೋಡಿ ಹುಳಿ ಹಾಕ್ತಾ ಇದ್ದೇನೆ. ಇದನ್ನು ತೆಂಗಿನ ತುರಿಯೊಂದಿಗೆ ಗ್ರೈಂಡ್ ಮಾಡುವ. ಹಳದಿ ಪೌಡರ್ ಹಾಕ್ತಾ ಇಲ್ಲ ಅರಿಶಿನ ನೋಡಿ, ಕೊಂಬನ್ನ ಹಾಕ್ತಾ ಇಲ್ಲ, ಒಂದು ತುಂಡು ತಗೊಂಡಿದ್ದೇನೆ ಕಾಲು ಇಂಚಿನಷ್ಟು. ಮಸಾಲೆ ಗ್ರೈಂಡ್ ಆಗ್ತಾ ಇದೆ ನೋಡಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ, ನಾಲ್ಕೈದು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಇದನ್ನು ಹಾಕುವ. ಸ್ವಲ್ಪ ನೋಡಿ ಕರಿಬೇವಿನ ಎಲೆ ಹಾಕ್ತಾ ಇದ್ದೇನೆ ಪರಿಮಳಕ್ಕೋಸ್ಕರ, ಒಳ್ಳೆ ಆರಾಮ ಬರ್ತದೆ. ಎರಡು ಕಾಯಿಮೆಣಸು ತೊಗೊಂಡಿದ್ದೇನೆ, ಒಂದು ಒಂದೂವರೆ ಇಂಚಿನಷ್ಟು ಶುಂಠಿ ತೊಗೊಂಡಿದೆ. ಇದನ್ನು ಸಣ್ಣದಾಗಿ ಎರಡನ್ನು ಕಟ್ ಮಾಡ್ಕೊಳ್ಳೋ, ಮತ್ತು ಹಾಕುವ ಮಸಾಲೆ. ಉಪ್ಪಿನ ಹುಡಿ ಹಾಕ್ತಾ ಇದ್ದೆ ನೋಡಿ, ಟೇಬಲ್ ಸಾಲ್ಟ್ ಹಾಕ್ತಾ ಇದ್ದೀನಿ, ಟೇಸ್ಟ್ ನೋಡ್ಕೊಳ್ಳುವ. ಮಸಾಲೆ ಕುದಿ ಬರ್ತಾ ಇದೆ ನೋಡಿ, ಮೀನನ್ನು ಹಾಕ್ತಾ ಇದ್ದೇನೆ ಪೂರ್ತಿಯಾಗಿ ಹಾಕ್ಕೊಳ್ಳುವ. ಕುದಿ ಬರಲಿ, ಇನ್ನು ಒಂದು ಸಲ ಕೈ ಆಡಿಸ್ತಾ ಇದ್ದೇನೆ. ಎಲ್ಲಾನೆ ಸಣ್ಣ ಸಣ್ಣ ಮೀನಿನ ಸಾರು ಮಾಡ್ತಾ ಇದ್ದೇನೆ ನೋಡಿ. ಮುಚ್ಚಿಬಿಡುವ. ಒಳ್ಳೆ ಕುದಿ ಬಂತು, ಇನ್ನು ಆಫ್ ಮಾಡುವ. ಒಳ್ಳೆ ಕುದಿ ಬಂತು ನೋಡಿ, ಆಫ್ ಮಾಡುವ ಗ್ಯಾಸು. ಸರ್ವ್ ಮಾಡುವ. ಸರ್ವ್ ಮಾಡುವ. ಕಾಪು ಬೀಚಿನಿಂದ ತಂದ ಸಣ್ಣ ಮೀನಿನ ಮಸಾಲೆ ನೋಡಿ ತಯಾರು ಮಾಡಿ, ಯಾವ ರೀತಿ ಆಯಿತು, ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ, ಗ್ರೇವಿ ಚೆನ್ನಾಗಿ ಬಂದಿದೆ. ಅನ್ನಕ್ಕೆ ಅಲ್ಲದೆ ದೋಸೆ, ನೀರು ದೋಸೆ ಅಂತ ಹೇಳ್ತೇವಲ್ಲ, ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿಗೂ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದೇಸಿ ಸ್ಟೈಲ್ ಇದು ನೋಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.